ಸರಿ ನನ್ನವ್ರೆ, ಏನೋ ನೀವು ಇಷ್ಟೊಂದು ಬೇಡ್ಕೋತಿದ್ದೀರಲ್ಲ ಅಂತ ನಾವು ಒಪ್ಕೋತಿದ್ದೀವಿ. ಆದ್ರೆ ನಿಮ್ ಮಗಳು ನಮ್ಮ ಹತ್ರ ಕ್ಷಮೆ ಕೇಳಬೇಕು. ಆಗಲ್ಲ, ನನಗೆ ಈ ಮದುವೆ ಬೇಡ. ಲಕ್ಷ್ಮಿ, ಇಲ್ಲಮ್ಮ, ನಾನು ಮದುವೆ ಆಗಲ್ಲ. ನಿನಗೋಸ್ಕರ ನಾನು ಈ ಮದುವೆನ ಒಪ್ಕೊಂಡೆ, ಎಲ್ಲನೂ ಸಹಿಸ್ಕೊಂಡೆ. ಆದ್ರೆ ಇನ್ನು ಮುಂದೆ ನನಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಇಷ್ಟು ಹೋಗಿದ್ರೆ ನನಗೆ ಈ ಜನ್ಮದಲ್ಲಿ ಮದ್ವೆ ಆಗಲ್ಲ. ಇಲ್ಲ ಗೌರವ್ನವ್ರೆ, ದಯವಿಟ್ಟು ಹಾಗೆ ಅನ್ಬೇಡಿ. ನಾನು ಹೇಳ್ತೀನಿ ನೋಡಿ, ಲಕ್ಷ್ಮಿ ಲಕ್ಷ್ಮಿ ಹಠ ಮಾಡ್ಬೇಡ ಕಣೆ, ನಿನ್ನ ಜೀವನ ಹಾಳಾಗುತ್ತೆ. ಅವ್ರ ಹತ್ರ ಕ್ಷಮೆ ಕೇಳಿ ಹೋಗಿ ಹಸಮಣ ಮೇಲೆ ಕುತ್ಕೊಳ್ಳೆ. ನಳಿನಿ, ಬೇಡಮ್ಮ. ಇವ್ರನ್ನ ಇಷ್ಟೆಲ್ಲ ಕಣ್ಣಾರೆ ನೋಡಿದ್ಮೇಲೂ ಮತ್ತೆ ಯಾಕಮ್ಮ ಬೇಡ್ಕೋತೀಯ ನೀನು? ಲಕ್ಷ್ಮಿನೇ ಮದುವೆ ಬೇಡ ಅಂತ ಹೇಳ್ತಾ ಇದ್ದಾಳಲ್ಲ. ಹೌದಮ್ಮ, ಜೀವನ ಹಾಳಾಗೋದು ಇಂಥವ್ರನ್ನ ಮದುವೆ ಆಗೋದ್ರಿಂದ. ಆಗದೆ ಇದ್ರೆ ಅಲ್ಲ ಅಮ್ಮ. ನಳಿನಿ ಅವರೇ, ಸ್ವಲ್ಪ ಯೋಚನೆ ಮಾಡಿ ತೀರ್ಮಾನಕ್ಕೆ ಬನ್ನಿ. ನಾವು ಇಳಿದು ಬರ್ತೀವಿ ಅಂದರೂ ನೀವು ಎಡಗಾಲಲ್ಲಿ ಬದಿಯೋ ಕೆಲಸ ಮಾಡಿಬಿಡಿ. ಆಮೇಲೆ ಊರಿನಲ್ಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗಕ್ಕಿಲ್ಲ. ಚಿಕ್ಕಪ್ಪ, ಇವಳು ಸೀಮೆಗಿಲ್ದಿರೋ ಹೆಣ್ಣು ಅಂತ ಅನ್ಕೊಂಡವಳೆ. ಏನ್ ಹೇಳ್ದೆ? ನನ್ನ ಕಟ್ಕೊಂಡ್ರೆ ನಿನ್ ಜೀವನ ಹಾಳಾಯ್ತದ? ನೋಡ್ತೀನಿ ಕಣೆ, ಅದ್ ಯಾವನು ಬಂದು ನಿನ್ ಕುತ್ತಿಗೆಗೆ ತಾಳಿ ಕಟ್ತಾನೆ ಅಂತ ಇದೇ ಮಂಟಪದಲ್ಲಿ ನಾನು ಇದ್ದು ನೋಡ್ತೀನಿ. ಮುಚ್ಚೋ ಬಾಯಿ. ಯಾರು ನನ್ನ ಮದುವೆ ಆಗಕ್ಕೆ ಬರ್ದೇ ಇದ್ರೂ ಪರವಾಗಿಲ್ಲ, ಹಿಂಗೆ ಇರ್ತೀನಿ. ಆದ್ರೆ ನಿನ್ನಂತ ನನ್ನ ಮದುವೆ ಆಗೋ ಬದಲು ಒಂಟಿಯಾಗಿ ನನ್ನ ಜೀವನ ಕಳ್ಬಿಡ್ತೀನಿ. ಇವಳನ್ನೇನಾದ್ರೂ ಮನೆ ತುಂಬಿಸ್ಕೊಂಡ್ಬಿಟ್ರೆ ಆ ಮನೆ ಉದ್ಧಾರ ಆದಂಗೆಯ. ಜೊತೆಗೆ ಇಟ್ಟೋಳ್ಗೆ ಇಷ್ಟೊಂದು ದುರಹಂಕಾರ ಇರ್ಬೇಕಾದ್ರೆ ನೀನ್ ನನ್ ಮಗ ಹಾಳೋದ್ರಲ್ಲಿ ಏನ್ ತಪ್ಪಿದೆ? ಗೌರವ್ನವ್ರೆ, ಮಾತಿನ ಮೇಲೆ ನಿಗಾ ಇರಲಿ. ಅಪ್ಪ, ಒಂದು ನಿಮಿಷ ನೋಡಿ. ನಾನು ಈ ಮದ್ವೆಗೆ ಒಪ್ಕೊಂಡಿದ್ದು ನಿಮ್ಮ ಮಗನ ಅಂದ ಚಂದ, ನಿಮ್ಮ ಆಸ್ತಿ ಪಾಸ್ತಿನ ನೋಡಿ ಅಲ್ಲ.